ಪೂರ್ಣ ಮೈತ್ರಿಯ ಸಮಯ ನೂರಾಸೆ ಕಡಲಿದ ಹೃದಯ ನೀನರಿಸೋ ಅಂಬಿಗನಾಗಿ ಒಲವೆಂಬ ನೌಕೆಯ ಬಂಗಾರ ತೇರಲು ಏರಿ ನಾನಿನ್ನ ಸಂಗಡಿ ಮೆರೆವೆ ಸುಖವೆಂಬ ಉಯ್ಯಾಲೆಯಲಿ ಸಖನಿಲ್ಲ ತೂಗುವೆ ಹಾಯಾಗಿ ಚಂದ್ರಮ ಚಂದ್ರಮ ಮಧುಮಾಸ ಚಂದ್ರಮ ಸಂಭ್ರಮ ಚಂದ್ರಮ ಅದು ಅಲ್ಲಿ ನೋಡಿ ರೋಹಿಣಾ ರೋಹಿಣಾ ಪ್ರಿಯೇ ರೋಹಿಣಿ ಎಲ್ಲಿರುವೆ ನಿನಗಾಗಿ ಮಂದಹಾಸ ಬೀರು ನೀ ಸುಂದರವದನೆ ಚಂದ್ರಲಾಲ್ಯಲ್ಲಿದೆ ನೀ ಬರದೆ ಹಂಸಗಮನೆ ಸೌಂದರ್ಯ ಸೌದಾಮಿನಿ ಪ್ರಿಯೆ ಬಾರೆ ಬಾರೋಹಿಣಿ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯೆ ಬಾರೆ ಬಾರೋಹಿಣಾ ರೋಹಿಣಾ ಮನದ ಮೋಹಿಣಿಯೇ ಮಧುರ ಭಾಷಿಣಿಯೇ ಬಲಿದು ನಲಿದು ಬಾರೆ ಚೆಲುವ ಚೆನ್ನಿಕೆಯ ಕಾವ್ಯ ಕನ್ನಿಕೆಯನ್ನ ಮನವ ಸೇರೆ ನಿನ್ನ ಹಾಸೆಯನ್ನು ಕಣ್ಣ ಭಾಷೆಯನ್ನು ಹರಿಯಲಾರೆ ನೇನು ಎಲ್ಲ
ಇಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾರು ಬಾರಾಸಿಯೇ ಉಳಿಯಲಾರೆ ನಾನು ಜೊತೆಗಿರದಿ ನೀನು ಉಳಿಯಲಾರೆ ನಾನು ಜೊತೆಗಿರದಿ ನೀನು ಪ್ರೇಮದರ ಗಿಣಿಯೇ ಮುತ್ತಿನ ಮಣಿಯೇ ಏಕೆ ಚಿಂತೆಯನ್ನು ಪ್ರೇಮದರ ಗಿಣಿಯೇ ಮುತ್ತಿನ ಮಣಿಯೇ ಏಕೆ ಚಿಂತೆಯನ್ನು ಪ್ರಿಯೇ ಬಾರೆ ಬಾರೋ ಹಿಡಿ ಸೌಂದರ್ಯ ಸೌದಾಮಿನಿ ಚಂದ್ರನ ಮನ ಗೆದ್ದ ಚಂದದ ತಾರೆ ನಗೆ ಹೇಳು ನಿಶ ತರುವ ಅಮೃತಧಾರೆ ಆ ಚಂದ್ರನ ಮನಗೆದ್ದ ಚಂದ್ರದ ತಾರೆ ನಗೆಗಳು ನಿಶ ತರುವ ಅಮೃತಧಾರೆ ನೀರೆ ಗಂಭೀರ ರಸ ಕಾವ್ಯಧಾರೆ ನೀರೆ ಗಂಭೀರ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯೇ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯೇ ಬಾರೆ ಬಾರೋ ಸೌಂದರ್ಯ ಸೌದಾಮಿನಿ ಈ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಈ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಹವ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋ ವೀಣಾ. ಪ್ರೇಮದೇವಿ, ನಿನ್ನ ಪ್ರೇಮ ರಸದಿಂದ ತುಂಬಿದ್ದ ಆ ನಿನ್ನ ಪ್ರೇಮ ಗಾನವು ಕೋಗಿಲೆಯ ಕುಕ್ಕಿನಿಂದ ಕುತ್ತಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದಾ ನಿನ್ನ ಪ್ರೇಮ? ಅದಾವ ಗಾನ ನೀ ಪಾಡಿದ ಗಾನಾರೋಹಿಣ? ಅದಾವಳು ಗಾನದೇವಿ ನನ್ನ ಕಣ್ಣುಗಳಿಗೆ ದಿಟ್ಟಾಗಿ ಪಾಡು ಮೈ ಮಾಡಿದ್ದು ಪಾಡಿದನು. ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲ ಬೆರೆಯುವಂತೆ ಕಾಣಿಸಿಕೊಂಡಳು. ಅದಾವ ಅಸಂಬಂಧದ ಸಂಬಂಧವು ನಾ ಕಾಣದೇವಿ. ಸಂಬಂಧವೋ ಅಸಂಬಂಧವೋ ಚಂದ್ರಲೋಕದ ಗತಿಯೇನು ದೇವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗನವೇ ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂಧವು ನಿನ್ನನ್ನು ಸುತ್ತುಗಟ್ಟಿ ನಿಂತಿರುವಾಗ ನಿನಗೆ ಎಲ್ಲಿಂದ ಬಂದಿತು ಅಪಶಕುನ? ಶುಭಾಶುಭಗಳು ತಾನಾಗಿಯೇ ಒದಗಿ ಬರುವ ಕಾಲವನ್ನು ಯಾರಿಂದಲೂ ನಿರ್ಧರಿಸಲು ಸಾಧ್ಯವಿಲ್ಲ. ನನಗಾಗಿ ಭಯವಿಲ್ಲ, ಪತಿಯಾಗಿ
ಮನಮರಗುತ್ತಿರುವುದು? ಶಾಂತಳಾಗು ರೋಹಿಣ. ಶಾಂತತೆಯಿಂದ ಬೇಡುತ್ತಿರುವ ಪತಿಯ ಪ್ರೇಮವನ್ನು ಆ ಪರಮೇಶ್ವರನಲ್ಲಿ ನಿನಗಿರುವ ಪತಿಯ ಪ್ರೇಮದ ಮಮತೆ ಹಂದಲ್ಲವೇ ನೀನು ಚಂದ್ರಲೋಕಕ್ಕೆ ರಾಣಿಯಾದೆ. ಕರ ಚೆಲುವೆ ದಕ್ಷ ಸುತಿನಿ ಕರಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಕರ ಚೆಲುವೆ ದಕ್ಷ ಸುತಿನಿ ಕರಹಿತಳಾದೆ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರಸುಂದರಿಯ ಕೇಳು ಸುರಸುಂದರಿಯ ಕೇಳು ಸುರಸುಂದರಿಯ ಕೇಳು ವರಗಗನ ರಾಣಿ ನೀನೆಂದು ವರವನಿತ್ತೆನು ನಾರಮಣಿ ರಮಣಿ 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 ರೋಹಿಣಿ. ಪತಿಯ ಪ್ರೇಮವೆಂಬ ಪ್ರಯಾಗದಲ್ಲಿ ಮುಳುಗಿದ ಈ ರೋಹಿಣಿ ಖಗೋಳ ನಕ್ಷತ್ರ ಮಂಡಗಳಿಗೆ ರಾಣಿಯಾಗಿರುವಳು. ಹೌದು, ನೀನಾದ ನಕ್ಷತ್ರ ರಾಣಿ ಸೌಂದಾಮಿನಿ. ಅನೇಕ ತರವಾದ ದೀನ ನರಕಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಬಂದ ಗುರು ಬೋಧನೆಯಂತೆ ಜೀವ ಭಾವಾನುಬಂಧದ ಕತ್ತಲೆಯಲ್ಲಿ ಬೆಳಕನ್ನು ಉಂಟು ಮಾಡಲು ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗದ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸು. ಹಾಗಾದರೆ ನನ್ನ ಇನ್ನುಳಿದ ಸಹೋದರಿಯ ಗತಿಯೇನು ಚಂದ್ರಮ್ಮ? ಅವರ ವಿಚಾರ ನಿನಗೆ ಏಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಒಡಬಾಂಧವರಿಗೇಕೆ ನಿವಾಸವಿಲ್ಲ ನಿಮ್ಮ ಸನ್ನಿಧಿಯಲ್ಲಿ? ಅವರಲ್ಲಿಯೂ ಸಮಾನ ಧರ್ಮವಿರಬೇಕಲ್ಲವೇ? ರೋಹಿಣ, ಆ ಚಿಂತೆಯನ್ನು ಬಿಡು. ಈ ದಿನ ನನ್ನೊಡನೆ ಸಂತೋಷದಿಂದ ಕಾಲವನ್ನು ಕಳೆ. ಜನ್ಮ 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 ಜನ್ಮಕ್ಕೂ ನೀನು ನನ್ನವಳೇ. ರೋಹಿಣ, ಚಂದ್ರ, ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ ಅರಳಿಸಿ ಹಾಲುಳಿಸಿ ನಲ್ಲು ನನ್ನ ಕರೆದವಳೆ. ಅರಳಿಸಿ ಹಾಲುಳಿಸಿ ನಲ್ಲು ನನ್ನ ಸೆಳೆದವಳೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಓ ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ರೋಹಿಣ, ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ, ಮಾತಿನಲ್ಲಿ ನಿನ್ನ ಅರಗಿಣಿ ಎನ್ನಲೆ. ರಾಗದಲ್ಲಿ ನಿನ್ನ ಕೋಗಿಲೆ ಎನ್ನಲೆ,
ಆಚಿನಲ್ಲಿ ನಿನ್ನ ಅರಗಿಣಿ ಎನ್ನಲೇ ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಹೌದು, ಅಂದದಲ್ಲಿ ನಿನ್ನ ಯಾರಿಗೆ ಹೋಲಿಸಲೇ. ಚಂದಕ್ಕಿಂತ ಚಂದವು ನೀನೆ ತಾನೆ ಗೋಚರುವೆ. ಚಂದಕ್ಕಿಂತ ಚಂದವು ನೀನೆ ತಾನೆ ಗೋಚರುವೆ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಮನದಲ್ಲಿ ಹರದನೇನು ವನತಿ ನೀನೆಯೋ. ಯಾವ ದೇವ ಶಿಲ್ಪಿಯ ಶೃಂಗಾರ ಕಲ್ಪನೆಯೋ ಆಚಿನಲ್ಲಿ ನಿನ್ನ ಅಂದವೋಂಗಲೇ. ಯಾವ ನಿನ್ನ ನಿನ್ನ ನಾನು ವರ್ಣಿಸಲೇ. ಯಾವ ಪದಗಳಿಂದ ಚಿನ್ನ ನಿನ್ನ ನಾನು ವರ್ಣಿಸಲಿ. ವರ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ. ವರ್ಣಿಸಲಾರದೆ ನಿಂತೆನು ಸೋಲಿನ ಸಾಲಿನಲ್ಲಿ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ. ಕಣ್ಣಿನಲ್ಲಿ ಕನಸುಗಳ ಮನದಲ್ಲಿ ಆಸೆಗಳ. ಅರಳಿಸಿ ಹಾದರಿಸಿ ನತ್ತು ನನ್ನ ಸೆಳೆದವಳೇ. ಅರಳಿಸಿ ಹಾದರಿಸಿ ನತ್ತು ನನ್ನ ಸೆಳೆದವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ಜನ್ಮ ಜನ್ಮಕ್ಕೂ ನೀನು ನನ್ನವಳೇ. ದಕ್ಷ ದೇವನಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾಸಿರವಾಗಿಗಳನ್ನು ಹಿಡಿದು ಪರಿಶೋಭಿಸುವ ರಸದಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷದೇವ. ನೀ ನೋಡು ಜಾಲಬ್ರಹ್ಮ ಈ ದಂಪತಿಗಳ ವಿನಯವನ್ನ. ದಕ್ಷ ಬ್ರಹ್ಮ, ಚಂದ್ರ ದೇವನು ಎಷ್ಟಾದರೂ ತಮ್ಮ ಜಾಮಾತನಲ್ಲವೇ? ಚಂದ್ರಮ, ಚಂದ್ರಮ, ನೀನಾದೇ ಈ ನಮ್ಮ ದಕ್ಷಪತಿಗೆ ಜಾಮಾತ. ಜಾಲಬ್ರಹ್ಮದೇವ, ನನ್ನ ತಂದೆಗೆ ಹಿತೈಷಿಗಳಾದವರಲ್ಲಿ ನೀವು ಮತ್ತು ಭೃಗವರೊಬ್ಬರು. ನನ್ನ ತಂದೆಗೆ ಸದಾಕಾಲ ಕ್ಷೇಮವನ್ನು ಬಯಸುವ ಪರಕ್ರಮಿಗಳು. ಜನಕ, ಈ ರೋಹಿಣಿಯ ಮಂದಿರಕ್ಕೆ ಆಗಮಿಸಿದ ದಿನವೇ ಶುಭ ದಿನ. ದಯಮಾಡಿ ನಮ್ಮೀರ್ವರ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡಿಕೊಳ್ಳುವೆನು. ಹೌದು ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದರು. ನನ್ನ ಮನವೇ ರೋಹಿಣಿಯ ಮನೆಯು. ದಕ್ಷದೇವ, ನಿಮ್ಮ ಸ್ತುತಿಗಳ ಮಾತು ಕಬ್ಬಿನ ಮೇಲೆ ಜೇನಿಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮ ಅಪಾರವಾದದ್ದು. ಹರಳಿರುವ ತಾವರೆಯ ಬಂಡನ್ನು ಸವಿಯಲು ಜೇಂಕಾರದಿಂದ ಸಂಚರಿಸುವ ಮರಿದುಂಬಿಯ ಪ್ರೇಮಕ್ಕಿಂತಲೂ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲಬ್ರಹ್ಮ, ಈ ನನ್ನ ಜಾಮಾತನ ಮಂದಿರವನ್ನು. ದೇವ, ನಿನ್ನ ಸುತೆಯರ ಕರಕಮಲ ಸೋಂಕಿನಲ್ಲಿ ಸಿಲುಕಿ ಧನ್ಯನಾದನು ಚಂದ್ರಮ. ಅಲ್ಲದೆ ಸುತೆ ರೋಹಿಣಿಯಿಂದ ಕೂಡಿದ ಈ ಮಂದಿರವೆಲ್ಲವೂ ಪಾವನವೇ ಸರಿ.
ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಬಹು ಶ್ಲಾಘನೀಯವು. ಆದರೆ ಇಂದಿನ ದಿವಸ ಮೀರುವರ ದರ್ಶನವ ದಿವಸವೇ ಶುಭ ದಿವಸವು. ದಯಮಾಡಿ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಳ್ಳುತ್ತೇವೆ. ಬರುವೆವು ಚಂದ್ರಮ, ಬರುವೆವು. ಬರುವೆವು ಚಂದ್ರಮ್ಮ. ಅಪ್ಪಾಜಿ, ಅಪ್ಪಾಜಿ, ಎಲ್ಲಿಹರು ಇನ್ನುಳಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದ ನಾ ಪುತ್ರಿಯರು ಬರುವರೆಂದು. ಅವರಿಲ್ಲ, ಎಲ್ಲಿಯೋ ಹೋಗಿರುವರು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರೆ. ಚಂದ್ರಮ್ಮ, ಅದು ನಿನಗೆ ತಿಳಿಯದೆ? ತಿಳಿಯದು. ಏನು? ನಿನ್ನ ಪತ್ನಿಯರ ವಿಷಯ ನಿನಗೆ ತಿಳಿಯದೆ? ತಿಳಿಯದು, ತಿಳಿಯದು, ತಿಳಿಯದು. ಕನಸಿನ ಗೋಪುರ ಚಂದ್ರಮ ಕನಸಿನ ಗೋಪುರ ಸುಖ ಸುಳ್ಳಾಯಿದೆ. ಕನಸಿನ ಗೋಪುರ ಚಂದ್ರಮ್ಮ, ಸುಳ್ಳಾಯಿದೆ. ಕನಸಿನ ಗೋಪುರ ಸುಖ ಸುಳ್ಳಾಯಿದೆ. ಕನಸಿನ ಗೋಪುರ ಸುಖ ಸುಳ್ಳಾಯಿದೆ. ಆಸೆಯಲ್ಲಿ ರೋಹಿಣಿ, ರೋಹಿಣಿ, ಸುಳಿಗೆ ಸಿಕ್ಕ ಅಯ್ಯೋ, ಹೀಗಾದಿರೇಕೆ ಮಕ್ಕಳಿರ? ಹೀಗಾದಿರೇಕೆ? ಅಪ್ಪ, ನಮ್ಮ ಸಂಸಾರ ಚಕ್ರದ ಪರಿಭವವನ್ನು ನೋಡಲು ಬಂದಿರ ಅಪ್ಪಾಜಿ. ಹರಿಭವ, ಹರಿಭವ. ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ವಜ್ರ ಬಂಧನದಲ್ಲಿ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜ್ಯೋತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸಿನಿಂದ ಸಾಹಸಿಗ ಸುಜ್ಯೋತಿಯರನ್ನು ಪಡೆದು ದೇವಾನುದೇವತೆಗಳಿಗೆ ವಿವಾಹವನ್ನು ಮಾಡಿ ಅಜೇಯನಾಗುಳಿದಿರುವನು? ಅಂತಹ ದಕ್ಷ ಜ್ಯೋತಿಯರಿಗೆ ಪರಿಭವ. ಅಪ್ಪಾಜಿ, ನಾನು ನನ್ನ ಸಹೋದರಿಯ ಪರಿಭವಕ್ಕೆ ಕಾರಣಳು ಅಪ್ಪಾಜಿ. ನಿಲ್ಲು ರೋಹಿಣಿ, ನಾನು ನಿನ್ನನ್ನು ಕೇಳಲಿಲ್ಲ. ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದೆನು. ಚಂದ್ರಮ, ಚಂದ್ರಮ, ಇವರಾರು ನಿನ್ನ ಮುಂದೆ ರೋಧಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿರಲ್ಲವೇ? ಏನು? ನನ್ನ ಪುತ್ರಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿಡು ಚಂದ್ರಮ. ದಕ್ಷಪತಿಯ ರಸನು
ನಿನಗೋಸ್ಕರವಾಗಿ ಮಳೆಯ ವಿಶ್ವಕರ್ಮರೆಂಬ ಬಡಗಿಯ ಭಿನ್ನವಾಡ ಹಸ್ತದಿಂದ ನಿರ್ಮಿಸಿದ್ದನು ಆ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ಈ ರೋಹಿಣಿಯೊಡನೆ ನನಗೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪಮಾತ ಕೋರಿಸಿದನಷ್ಟೇ. ಚಂದ್ರಮ, ನನ್ನ ಪ್ರೇಮದ ಪುತ್ರಿಯರಲ್ಲಿ ನಿನಗೆ ಸರಿಸಮಾನವಾದ ಧರ್ಮವಿರಬೇಕು. ಇದೇ ಇದೇ ಈ ದಕ್ಷ ಬ್ರಹ್ಮನ ಗೌರವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು. ಮೀರಿದರೆ ದಿಗ್ದರ್ಶಕ, ಸತಿಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ, ದಕ್ಷ ಸುಜಾತಿಯರಿಗೆ ಸಂತಾಪವನ್ನು ಬೀರಿದ ಭೇದಕ, ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ಇದೋ ನಿನ್ನ ಶಿರೋ ವಂಚನವೇ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಚಂದ್ರಮ, ಬರಸಿನಿಂದ ಬಡಿಯಲ್ಲಿ ಕಾಗೋಡ ಗುಡುಗಲ್ಲಿ ನಾನು ನಿನ್ನ ಬಿಡಲಾರೆನು. ಚಂದ್ರಮ, ಬರಸಿನಿಂದ ಬಡಿಯಲ್ಲಿ ಕಾಗೋಡ ಗುಡುಗಲ್ಲಿ ನಾನು ನಿನ್ನ ಬಿಡಲಾರೆನು. ಮುಕ್ಕಣ್ಣ ಬೊರಹರಿಯ ಎದುರಾಗಿ ನಿಂತನು ಲೆಕ್ಕಿಸಲು ಈ ದಕ್ಷನು. ಮುಕ್ಕಣ್ಣ ಬೊರಹರಿಯ ಎದುರಾಗಿ ನಿಂತನು ಲೆಕ್ಕಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಸತಿಯರಿಗೆ ವಂಚನೆಯ ಮಾಡಿದ ಕಡುಪಾಪಿ ನಾನಿನ್ನ ಬಿಡಲಾರೆನು. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಾನು ನಿನ್ನ ಕೊಲ್ಲುವೆನು ಸತಿ ವಂಚಕ. ಅಪ್ಪ, ಸ್ಥಿರರಾಗು, ಜನಕ, ಸ್ತಬ್ಧರಾಗು. ದಕ್ಷದೇವ, ದಯಮಾಡಿ ಪತಿಯ ಅಪರಾಧವನ್ನು ಕ್ಷಮಿಸದಂತೆ. ಕ್ಷಮಿಸು ಧೂರ್ತರೆ, ಸಹೋದರಿಯರ ಪ್ರೇಮ ವಿಘಾತಿನಿ, ನೆಲ್ಲು. ಅಪ್ಪ, ಪತಿಯೊಡನೆ ಶಿರವಾಗು. ಶಾಂತರಾಗಿ. ಪತಿ ವೈರಿಯಾಗಲಿ ಕ್ರೂರಿಯಾಗಲಿ ಪತಿಯೇ ಸತಿಯೇ ಪರದೈವ. ದಯಮಾಡಿ ಶಾಂತನಾಗು ಜನಕ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವೇ ಆಯಿತೆ. ಅಪ್ಪಾಜಿ, ಈ ನನ್ನ ಪ್ರೀತಿಯ ಸಹೋದರಿಗಾಗಿ, ನನ್ನ ಮಾಂಗಲ್ಯ ದೇವದಾದ ಚಂದ್ರಮನಿಗಾಗಿ ಹಾಗೂ ನನಗಾಗಿ ಪತಿದಾನ ಮಾಡುತ್ತಂದೆ. ದೇವಾ, ಶಾಂತನಾಗು. ಈ ನಿನ್ನ ಮುದ್ದು ಮಕ್ಕಳ ಮುಖವನ್ನು ನೋಡಿ ಪಾಪಿ ಚಂದ್ರಮನನ್ನು ಇದೊಂದು ಬಾರಿ ಕ್ಷಮಿಸಿ ಬಿಡು. ನಿನ್ನೀ ಸುತೆಯರಿಗೆಲ್ಲ ಪತಿದಾನ ಮಾಡು. ಪಾತಿದಾನ ದ್ರೋಹಿ ಚಂದ್ರಮ, ವಜ್ರಶಿಲೆಯಂತೆ ಭೇದಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಗೌರವವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಸೋಡಸ ಕಲಾವಿದರೆಂದು ಹೆಸರಾಂತ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ನಿನ್ನ ಪ್ರೇಮ ಸೌಂದರ್ಯ ಶರೀರವು ಕಳಾಹೀನವಾಗಲಿ. ರೋಹಿಣ, ಅಯ್ಯೋ, ನನ್ನ ನೇತ್ರಗಳು ಕಾಣುತ್ತಿಲ್ಲವಲ್ಲ. ರೋಹಿಣಿಯ ಸರಸದ ಪ್ರೇಮ ಅಧಿಪತಿಯ ಎಡೆಯಂತೆ ತಲೆ ಎತ್ತಿ ತೋರುತ್ತಿದೆ. ಅಧಿಪತಿ
ಅಹಿಪತಿಯ ಶೃಂಗಾರವೇ ಅಹಿಯಂತೆ ತಲೆ ಎತ್ತಿ ನೋಡುತ್ತಿದೆ ಬಾಯಿಂದ ಸುಖವಾಡಿ ಸುಖವಾಡಿ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾಪಾಶಗಳೆಲ್ಲವೂ ಮರಿಚಿ ಜಲದಂತೆ ನಾಶವಾಯಿತೆ. ಬೊಂಬೆಯ ಆಟಕ್ಕೆ ಕುರುಡರು ಅಂಗಡಿ ಬೀದಿಯಲ್ಲಿ ಸೇರಿದಾಗ ನಗುವಂತೆ ನಗುವರ ನನ್ನನ್ನು ನೋಡಿ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲೇ ಬೆಳೆದು ಮಣ್ಣಿನಲ್ಲೇ ಜೆದು ಮಣ್ಣು ತಿರಿದ ಈ ಮಹತ್ತರವಾದ ಪ್ರೇಮಭರಿತನಾದ ಚಂದ್ರಮನು ಇಂದಿನ ದಿವಸ ಹತಭಾಗ್ಯನಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಳರುವ ಹಸಿದೊಗಲ ಚೀಲ ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡಿ, ಕಳೆ ಪ್ರೇಮವನು ಬಯಸದಿರು ನೆನೆ ಶಿವನ ಪಾದಾಬ್ಜವನು. ಚಂದ್ರಮಾ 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 ಚಂದ್ರಮಾ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ. ಅದಾವ ಅದೃಶ್ಯವನ್ನು ಸುರಗಂಧರ್ವರ ಸೌಂದರ್ಯ ಮಂದಿರದಲ್ಲಿ ನಮಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು ಅವನೇ ಪರಶಿವನು. ನನ್ನ ಪರಿವವನ್ನು ನೋಡಿ ನಗುತ್ತಿರುವುದು ಪರಮೇಶ್ವರ ಪರಮೇಶ್ವರ ನಗು ನಗು. ನಿನ್ನನ್ನು ನಾನು ಈಗಲೇ ಮರೆ ಹೋಗುವೆನು, ಹಾಗಲಾದರೂ ನಿನಗೆ ದಯಬಾರದೆ ಶಂಕರ. ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಮಂತ್ರ ಸ್ವರೂಪ, ಶಿವ ತಾರಕ ಪರಮೇಶ್ವರ. ಶಿವ
ಸರ್ವೇಶ್ವರ. ಶಶಿಯಾಂತ ಚೆಲುವು ಕೃಶವಾಯಿತೆನಗೆ ದೇವಾ ಶಂಕರ ಶಿವನೇ ಶಶಿಯಾಂತ ಚೆಲುವು ಕೃಶವಾಯಿತೆನಗೆ ಶಶಿಯಾಂತ ಚೆಲುವು ಕೃಶವಾ